ಸೊಸೆ ಶಿರೋಮಣಿ, ಪತಿಯನ್ನು ಕಳೆದುಕೊಂಡ ನಮ್ಮ ಜನ್ಮವೇ ವ್ಯರ್ಥ. ಪ್ರಬುದ್ಧರನ್ನು ಯುದ್ಧ ಮಾಡುವುದು ಸರಿಯಲ್ಲವೆಂದು ಕಾಂತನಿಗೆ ನೀತಿಯನ್ನು ಹೇಳಿದಳು. ಮಾವಯ್ಯ, ಸೊಸೆ ಶಿರೋಮಣಿ, ಈ ರಂಡಿಯ ಮುಖವು ಸರಿ ಗೆಳೆತರಿಗೆ ನಾನು ತೋರಿಸಲಾರೆನು. ಅಯ್ಯೋ, ಐವರು ಪಿತರು ನೀವಿತ್ತು, ಸೋದರ ಮಾವನಾದ ಶ್ರೀಹರಿ ಇತ್ತು. ಎಲ್ಲ ಕಾಂತನನ್ನು ಮರಣಗೊಳಿಸಿಬಿಟ್ಟಿರಿ. ಮಾವಯ್ಯ, ಸೊಸೆ ಪತಿಯಿಂದಲೇ ಸಹಗಮನವನ್ನು ಮಾಡುವೆನು. ಸಾವಿಗೆ ನೇಮವನ್ನು ಕೊಡು ಮಾವ, ಬಿಡುವೆನು ಎನ್ನೆಯ ಪ್ರಾಣ. ನಿಮಗೆ ನಾನು ಸಾವಿಗೆ ಎಷ್ಟು ಮಾತ್ರಕ್ಕೂ ಕೊಡಲಾರೆ ನಮ್ಮ ಕನಕಾಂಗಿಯೇ. ಎನಗೆ ಎಲ್ಲ ಪುತ್ರರ ದುಃಖವೇ ಹೆಚ್ಚುತ್ತಲಿರುವುದು. ನಿಮ್ಮ ಜನಕನಾದ ಜಗದೊಡೆಯನೇ ನಿಮ್ಮ ಮುತ್ತೈದು ತನಕ್ಕೆ ಭಂಗವನ್ನು ತಂದೊಡ್ಡಿ ಕುಳಿತಿರುವುದು. ಎಷ್ಟು ಮಾತ್ರಕ್ಕೂ ಸಾವಿಗೆ ನೇಮವನ್ನು ಕೊಡಲಾರೆ ನಮ್ಮ ಅಭಿಮನ್ಯುವನ ಅರ್ಥಾಂಗಿರಿಯೇ. ಸ್ವಜೇಶ್ವರಮಣಿಯಾದ ಉತ್ತರಿಯೇ, ನನ್ನ ಸಾವಿಗೆ ನೇಮವನ್ನು ಕೊಡು ಮಾವಯ್ಯ. ಎಷ್ಟು ಮಾತ್ರಕ್ಕೂ ನಿಮಗೆ ನಾನು ಸಾವಿಗೆ ನೇಮವನ್ನು ಕೊಡಲಾರೆ ನಮ್ಮ ಮಾವಯ್ಯ, ಸ್ವಜೆ. ಚೆನ್ನಾಗಿ ಕೇಳು. ಚೆನ್ನಾಗಿ ಹೇಳು. ಪ್ರಾಣ
ಕಾರಣದಿಂದಲೇ ಗಮನವನ್ನು ಮಾಡಿ ಎನ್ನ ಸಾವಿಗೆ ನೇಮವನ್ನು ಕೊಡು ಸುಭದ್ರಿ ರಮಣ ಪತಿಯನ್ನಾಗಲಿರಲಾರೆನೋ ನಾನು. ಉತ್ತಮ ಅತಿಶಯವಾದ ಉತ್ತರೇ. ನಿಮ್ಮ ಮುತ್ತೈದು ತನಕ್ಕೆ ಭಂಗವನ್ನು ತನ್ನೊಡ್ಡಿ ಕುಳಿತಿರುವನು ಈ ಧರ್ಮರಾಜನನ್ನು ಮೊಟ್ಟಮಗೇರಿ ಅನ್ನ ತಿಳಿದು ನಿನ್ನೆಲ್ಲ ಲಕ್ಷಣ ಬದಿ ಹೆಳೆದ ಸದಿಯರಂತೆ ನಾಯಕ ರಕ್ತವಿಲ್ಲದ ಪದಕಲಾರದಂತೆ ಭೈವ ಸ್ತುತಿ ಇಲ್ಲದ ಕಾವ್ಯ ರಚನೆಯಂತೆ ಅಯ್ಯೋಭಿಮಾನ್ಯವಿಲ್ಲದೆ ಹೇ ಕ್ಷಿತಿಪನೇ ಕಾಣುವುದು ನೋಡೋ ದುಃಖಳ ಗುರುಬಲ ಚಕ್ರ ಬೆಂಬಕ್ಕೆ ಬೆಂಕಿಯನ್ನು ಹಚ್ಚಿ ಸುಟ್ಟು ಬಿಡುವ ವಿಕ್ರಮನ ಹಾಲಿರಲು ಅಕ್ಕರದೆ ಇಲ್ಲದ ಹಾಗೆ ಕುಳಿದನು ಕೂಸಿನ ಕೊರಳಿಗೆ ಹೂಡಲ. ಏ ಹಂತಕನ ಪುತ್ರನೇ, ಎಂತ ಅನ್ಯಾಯವನ್ನು ಮಾಡಿಯಲ್ಲೋ ಹಂತಕನ ಪುತ್ರ. ಏನೇ ಹೊರಬರೀತಿಯ ಚರಿತ್ರ ಇಂಥ ಬರಹವ ಬರದಿರ ಬ್ರಹ್ಮ ಯಾರನು ನಿಂದಿಸೆ ಫಲವೇನು ಎನ್ನ ಫಲವೇನು. ಸೊಸೆ ಶಿರೋಮಣಿಯೇ, ಅಯ್ಯೋ ಪತಿಯನ್ನು ಮರೆತು ಬಾಳುವುದೇ ವ್ಯರ್ಥ ಮಾವಯ್ಯ. ಸೊಸೆ ರಂಡೆಯ ಮುಖವನ್ನು ಇಟ್ಟುಕೊಂಡು ನಾನು ಸರ್ವದಾ ಜೀವಿಸಲಾಗೆನು ಮಾವಯ್ಯ. ಸೊಸೆ ಐವರು ಪಿತರು ನೀವಿದ್ದು ಸೋದರ ಮಾವನಾದ ಶ್ರೀಹರಿ ಎನ್ನ ಕಾಂತನನ್ನು ಒಬ್ಬರಾದರೂ ರಕ್ಷಿಸಲಿಲ್ಲ. ಎನ್ನ ಸಾವಿಗೆ ನೇಮವನ್ನು ಕೊಡಿದು ಭದ್ರಿರಮಣ ಪತಿಯನ್ನಾಗಲಿರಲಾರೆನೋ ನಾನೆಂದು ಅಮ್ಮ ಉತ್ತರೆಯೇ, ನಿಮ್ಮ ಸಾವಿಗೆ ನಾನು ನೇಮವನ್ನು ಕೊಡುವುದೆಂಬುದನ್ನು ಮರಿ ಪಡೆಯನ್ನೇ ಹಂತರಕ್ಷಣೆಯ
ಎಂದಿಗೆ ಮಾತ್ರ ದುಃಖ ಶೋಕವಿಲ್ಲವೇನು ದುರಧೀರಕ್ರನ ಭಕ್ತ ಯಾತ ಕಾಡನಿಂತ ನುಡಿ ವ್ಯಕ್ತ ಓಹೋ ಅಗ್ರಜ, ಅನುಜ ಪುತ್ರನ ಮೇಲೆ ನಿನಗೆ ಅಂತ ಕಳ್ಳವಿದ್ದಿದ್ದರೆ ಚಿಕ್ಕವನ ಚಕ್ರಬಿಂಬದ ಕೋಲಿಗೆ ತಿಳಿಯದ ತೆರಳವನಿಗೆ ತಕ್ಕದ್ದೆಲ್ಲವನ್ನು ಹೇಳುವುದಕ್ಕೆ ನಿನ್ನ ನಾಲಿಗೆ ಹೇಳಾದರೂ ದುಃಖ ಹಿಡಿದು ಮುರಿದು ಹೋಗಿತ್ತೇ ಅಗ್ರಜ. ನತ್ತಾಗಿದೆ ನಿನ್ನಯ ಚರ್ಯ ಕುಶಲಮುಚಿತನಾದ ಅನುಜನೇ. ಅಗ್ರಜ, ಅಸಮಚಕ್ರ ವ್ಯೂಹವನ್ನು ಭೇದಿಸುವುದು ಶಿಶುವಿಗೆ ಬಹು ವಿನದಿ ಪೇಳಿದನು. ಅಸುಳೆ ರೋಷ ವೇಷದಿ ರಿಪುಬಲವನ್ನು ಬಿಡಲೆಂದು ಹೋದನು. ವಸಪ ನಿವನಾರೆಂದು ಹೈತೋಸ್ತಮವು ಮುಸುಕಿದರೆ ವಿಷಕದಂತೆ ಅವರ ಬಸಿರನ್ನು ಸೀಳಿದನು. ವಸುಧಿಪತಿಯಾದ ಸುಯೋಧನ ಸುತರನ್ನು ಹೆಸರಿಲ್ಲದಂತೆ ಮಾಡಿದನು. ಮರಗಿ ಕರ್ಣ ದ್ರೋಣಾದಿಗಳೆಂಬ ಶರಣತರನ್ನು ಕಂಗೆಡಿಸುವಂತೆ ಮಾಡಿದನು. ಉಸರುಳು ವಲ್ಲದ ತನಯನ ಕೀರ್ತಿಯನ್ನು ಪಡೆದು ಕಡೆಗೆ ಯಮಪಟ್ಟಣಕ್ಕೆ ಸೇರಿಸಿದನು. ಧನುಂಜಯ ಇನ್ನೇನಿದೆ ಮಗನಾದನು ಅನ್ಯಾಯ. ಅವ್ವೋ ಮುಖದ ವರ್ಧನನಾದ ಅಗ್ರಜನೇ, ಬೀಕರನ್ನು ದರಾಜನಕಲ ಸಹದೇವ ಸಾತ್ವಿಕಾದಿಗಳಿಗೆ ನಿಯಮವನ್ನು ಕೊಡದೆ ಹರಿಯದ ಬಾಲಕರನ್ನು ವೈರಿಗಳ ಬಲ ಸಮೂಹದಲ್ಲಿ ನೂಕಿಸಿಕೊಳ್ಳಬಹುದು. ಅಗ್ರಜ, ವೀರಾದಿ ವೀರರು ನಾವಿದ್ದು ಪುತ್ರನನ್ನು ಪರದೇಶಿಯನ್ನಾಗಿ ಮಾಡಿದರು. ಹೊರಗಣ ಮಾರಿ ಹೊರಗೆ ಎಂಬಂತೆ ನಾನೆಲ್ಲದ ಭೇದದಲ್ಲಿ ನನ್ನನನ್ನು ಕೊಲ್ಲಿಸಿದರು. ಇನ್ನಾದರೂ ನಿನ್ನ ಮನಸ್ಸಿಗೆ ತಣ್ಣಗಾಗಿರೋ ಧರ್ಮರಾಯ ಮಾಡಿದೆ ಮಗನನ್ನು ಅನ್ಯಾಯ. ಎಲ್ಲವೇ ಪಾರ್ಥ, ಈ ರಾಜನ ಮಾತುಗಳಿಂದ ಏನು ಎಂದ? ಯಮನಂದನನಾದ ಸಹಸ್ರಜನಿಗೆ ಇಂಥ ಪಿಡಿಯ ಮಾತುಗಳನ್ನು ಹಡಬಹುದೇ? ನರನೇ, ಹರಿಯಾದ ಗರ್ವಿಷ್ಠನಾಗಿ ಇಂಥ ಪಿಡಿಯ ಮಾತುಗಳನ್ನು ಆಡಿದರೆ ಜನಗ ಮಾತ್ರ ಸರಿ ಬಾರದು. ನೋಡು ಬೇಗನೆ ಪಾರ್ಥ, ದೇಶವಾದರೂ ಮೋಸವಿಲ್ಲದೆ ಹಣ್ಣಯ್ಯನ ನಿನ್ನ ದುರ್ಭಾಷೆಯನ್ನು ಕೇಳಿ ಮನೋಬೇಸರಗೊಂಡು ಹಣ್ಣೀರು ಸುರಿಸಿದರೆ ನಮ್ಮ ವಂಶ ನಾಶಕ್ಕೆ ಮೂಲವಾದಿತ್ತು. ತಿಳಿ ನೀನು ಇಂದ್ರ ಸಂಜಾತನೇ, ನಿನ್ನ ಕಂದೆಗೆ ಹಾಕದು ನಿಮ್ಮ ತಂದೆ ಇಲ್ಲದ ವೇಳೆಯವರೆಗೂ ಹೋಗದಿರೆಂದು ಭೌವಿತದಿಂದ ಹೇಳಿದನು. ಕರುಳನಾದ ಅಭಿಮಾನ್ಯನು ಉಲ್ಲಂಘಿಸಿದನು. ಸುಮ್ಮನೆ ನೀನು ಮಾತನಾಡಿದರೆ ಹಾಕದಿನಲ್ಲಿ ತಪ್ಪೇನಿದೆ? ಅವೋ ತಮ್ಮ, ಅಭಿಮಾನ್ಯನ ಮೇಲೆ ಹಂತಕ್ಕಣೆ ಪಟ್ಟು ನಕುಲಾದಿ ನಮ್ಮೆಲ್ಲನ್ನು ಕರೆದುಕೊಂಡು ತಾನು ಅವನಿಗೆ ಬೆಂಬಲವಾಗಿ ಹೋದನು. ಅವನ ಆವಿಷ್ಯ ಪರಿಮಿತಕ್ಕೆ ಹಾರ ಮಾಡುವುದೇನು? ಯಮನಂದನಲ್ಲಿ ತಪ್ಪಿಲ್ಲ ಧನುಜಯ. ಬಿಡಿ ಬಿಡಿ ನಿನ್ನ ಮನಸ್ಸು. ಅಖಂಡ ಬಹಿರ್ಮಂಡಲದ ಹೆಸರ್ಕೊಂಡ ಪ್ರಜಲಿತರ ಭುಜಬಲ ಚಂಡ ಪಾಂಡಿತ್ತರ ದಂಡದಳು ಕಂಡುಗಡಿಯಲ್ಲಿ ಇರಿದು ಹುಲ್ಲಾಡುವ ಮಗನ ಮನಮಂಡಲದವರೆಗೆ ವೇದ ಬಿತ್ತಿ ಬಂದಿಯೋ ಪರಬಲಕ್ಕೆ ಬೆದರ್ತು. ಅಗ್ರಜ, ಈಗ ನಿನ್ನ ಕರಪುಂಡರೀಕದಲ್ಲಿ ಹೆಣೆಯುವ ಈ ಕದಾರ್ಥವೇನಾದರೂ ಮುರಿದು ಹೋಗಿದ್ದೆ. ಅಗ್ರಜ, ಅನುಜ, ಕಲಿ ಭೀಮನೆಂದರೆ ಈ ಜಗತ್ತೇ ತಲೆ ಕೆಳಗೆ ಮಾಡುವ ಈ ನಿನ್ನ ಕಲಿತನವೇನಾದರೂ ಸುಟ್ಟು ಹೋಗಿದ್ದೆ. ಎನ್ನ ಪುತ್ರನನ್ನ ಪರದೇಶಿಯನ್ನಾಗಿ ಮಾಡಿದಿ. ಯಾರಿಗೆ ಮಾತ್ರ ಒಳ್ಳೆ ಸಹಾಯವನ್ನು ಮಾಡಿದೆ.